ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ನಾನು ಸ್ವರ್ಣ. ಇವತ್ತು ಭಾನುವಾರ ಬೆಳಿಗ್ಗೆ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು, 8:30 ಅಂತ ಅನಿಸುತ್ತೆ. ನಾನು ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಪೀಸ್ ಮತ್ತು ಪನ್ನೀರ್ ಪಲಾವ್ ಮಾಡೋಣ ಅಂತ. ನೋಡ್ತಾ ಇರ್ಬೋದು ನೀವು, ಕುಕ್ಕರಲ್ಲಿ ತುಪ್ಪ ಹಾಕಿ ಆ ನಂತರ ಪನ್ನೀರನ್ನು ನಾನು ಫ್ರೈ ಮಾಡಿಟ್ಕೊಂಡಿದ್ದೀನಿ. ಹಾಗೆಯೇ ನೆಕ್ಸ್ಟು ಗೋಡಂಬಿನೂ ಸಹ ಫ್ರೈ ಮಾಡಿಟ್ಕೊಂಡಿದ್ದೀನಿ. ಜೊತೆಗೆ ಈಗ ನಾನು ತೋರಿಸ್ತಾ ಇರೋದು ಗ್ರೀನ್ ಪೀಸ್. ಹಸಿ ಇದೆ, ತುಂಬ ಫ್ರೆಶ್ ಆಗಿದೆ, ಜ್ಯೂಸಿ ಜ್ಯೂಸಿ ಥರ ಇತ್ತು. ಇದು ಬಿಡಿಸಿ ಈ ಥರ ಪ್ಯಾಕೆಟಲ್ಲೇ ಅಂದರೆ ಬಾಕ್ಸಲ್ಲೇ ಕೊಟ್ಟಿರೋದು. ಈ ಥರನೂ ಸಿಗುತ್ತೆ ಅಂತ ಪ್ರಾಮಿಸ್ ನನಗೆ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ತಂದರು, ಬಿಡಿಸೋದು ಸ್ವಲ್ಪ ಕಡಿಮೆ ಆಗುತ್ತೆ ನಿನಗೆ ಕೆಲಸ ಅಂತ ಅದನ್ನು ತಂದುಕೊಟ್ಟಿದ್ದಾರೆ. ಆ್ಯಂಡ್ ಇವಾಗ ನೀವು ನೋಡ್ತಾ ಇರ್ಬೋದು, ಗೋಡಂಬಿ ಮತ್ತು ಪನ್ನೀರ್ ಎರಡೂ ತುಪ್ಪದಲ್ಲಿ ಹುರ್ಕೊಂಡ ನಂತರ ಅದೇ ತುಪ್ಪಕ್ಕೆ ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡಿ ಜೀರಿಗೆ, ಪಲಾವ್ ಎಲೆ, ಚಕ್ಕೆ ಒಂದು ಇಂಚು ಅಥವಾ 2 ಇಂಚಷ್ಟು, ಲವಂಗ 1-4, ಹಾಗೆ 1 ಅನಾನಸ್ ಹೂವು ಮತ್ತು 1 ಮರಾಠಿ ಮೊಗ್ಗು, ಹಾಗೆ 1-4 ಏಲಕ್ಕಿ, ಇದಿಷ್ಟನ್ನು ಸಹ ತುಪ್ಪದಲ್ಲಿ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಈ ಪಲಾವ್ ತುಂಬ ಅಂದರೆ ತುಂಬ ಈಸಿ, ಯಾವುದೇ ಥರ ಮಸಾಲೆ ಹಾಕೋ ಅವಶ್ಯಕತೆ ಇಲ್ಲ, ತುಂಬ ಕ್ವಿಕ್ಕಾಗುತ್ತೆ. ನಾನು ಇದನ್ನು ನೋಡಿದ್ದು ಯೂಟ್ಯೂಬಲ್ಲೇ. ಇಷ್ಟೊಂದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಯೂಶ್ವಲಿ ಪಲಾವ್ ಅಂತಂದರೆ ನಾವು ಮಸಾಲೆ ಎಲ್ಲ ಹಾಕಿ ಮಾಡ್ತೀವಿ, ಸೊ ಅದನ್ನು ಹಾಕಿದ್ರೇ ಟೇಸ್ಟ್ ಅನ್ನೋದು ನಮ್ಮ ತಲೆಯಲ್ಲಿ ಕೂತ್ಬಿಟ್ಟಿರುತ್ತೆ. ಬಟ್ ಒಂದ್ಸಾರಿ ಇದನ್ನು ನೀವು ಟ್ರೈ ಮಾಡಿ, ಡೆಫಿನೆಟಾಗಿ ಇಷ್ಟ ಆಗುತ್ತೆ. ಸೊ ನೆಕ್ಸ್ಟ್ ನಾನು ಅದಕ್ಕೆ ಹಸಿ ಬಟಾಣಿನ ಹಾಕಿ ಎಣ್ಣೆಯಲ್ಲೇ ಫ್ರೈ ಮಾಡ್ತಾ ಇದ್ದೀನಿ. ಜೊತೆಗೆ ಖಾರಕ್ಕೆ ಅಂತ 1-2 ಮೆಣಸಿನಕಾಯಿನ ಉದ್ದಕ್ಕೆ ಹೆಚ್ಚಿ ಹಾಕಿದ್ದೀನಿ. ಬೇರೆ ಯಾವುದೇ ಥರ ತರಕಾರಿನೂ ಸಹ ನಾನಿಲ್ಲಿ ಈವನ್ ಈರುಳ್ಳಿನೂ ಸಹ ಯೂಸ್ ಮಾಡ್ತಾ ಇಲ್ಲ. ಸೊ ಇವಾಗ 1 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ಎಲ್ಲ ಇಂಗ್ರೀಡಿಯೆಂಟು ಒಂದೊಂದೇ ಹಾಕ್ತಾ ಬಾಡಿಸ್ಕೋತಾ ಹೋಗಬೇಕು. ಆ್ಯಂಡ್ ಬಟಾಣಿನೂ ಸಹ ಇವಾಗ ಸ್ವಲ್ಪ ಸಾಫ್ಟ್ ಆಗಿದೆ. ಅದಾದ ನಂತರ ನಾನು ಇಲ್ಲಿ 2 ಗ್ಲಾಸಷ್ಟು ಬಾಸುಮತಿ ರೈಸನ್ನು 1-2 ಸಾರಿ ತೊಳೆದು ನೆನೆಸಿಟ್ಟಿದ್ದೆ, ಅದನ್ನು ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಬಾಸುಮತಿ ರೈಸ್ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ ಈ ಥರ ಪಲಾವ್ಗೆ ಚೆನ್ನಾಗಿರುತ್ತೆ, ಪನ್ನೀರೆಲ್ಲ ಹಾಕಿರ್ತೀವಲ್ವ, ಅದಕ್ಕೋಸ್ಕರ. ಆ್ಯಂಡ್ ಮಧ್ಯಾಹ್ನ ನಮ್ಮದು ಇವತ್ತು ಔಟಿಂಗ್ ಪ್ಲ್ಯಾನ್ ಇರೋದ್ರಿಂದ ನಾನು 2 ಗ್ಲಾಸಲ್ಲಿ ಮಾಡಿದೆ. ಮಧ್ಯಾಹ್ನಕ್ಕೂ ಆಗುತ್ತೆ, ಮತ್ತೆ ಅಡುಗೆ ಮಾಡೋ ತಪ್ಪುತ್ತೆ ಅಂತ. ಸೊ ನೋಡ್ತಾ ಇರ್ಬೋದು ಯಾವ ಲೋಟದಲ್ಲಿ ನಾನು ಅಕ್ಕಿನ ತಗೊಂಡಿದ್ನೋ ಅದೇ ಲೋಟದಲ್ಲಿ 1:2 ಮೆಜರ್ಮೆಂಟಲ್ಲಿ, ಅಂದರೆ 1 ಲೋಟಕ್ಕೆ 2 ಲೋಟ ನೀರಿನಂತೆ 2 ಲೋಟಕ್ಕೆ 4 ಲೋಟ ನೀರನ್ನು ಹಾಕಿದ್ದೀನಿ. ಇವಾಗ ಒಂದ್ಸರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ನಾನಿವಾಗ ಗರಂ ಮಸಾಲ ಹಾಕ್ತಾ ಇದ್ದೀನಿ. 1 ರಿಂದ 1.5 ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ರೆ ಸಾಕು, ಯಾಕಂದರೆ ಬೇರೆ ಯಾವುದೇ ಮಸಾಲೆನೂ ನಾವಿಲ್ಲಿ ಯೂಸ್ ಮಾಡ್ತಾ ಇಲ್ಲ ಅಲ್ವಾ, ಅದಕ್ಕೋಸ್ಕರ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಆಲ್ಮೋಸ್ಟ್ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿದ್ದೀನಿ. ನಾನು ಆಗಲೇ ಹೇಳಿದಾಗೆ ಯಾವುದೇ ಥರ ಹೆವಿ ಮಸಾಲೆ ಇಲ್ಲ, ಆ್ಯಂಡ್ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿವಾಗ ಇದಕ್ಕೆ ನಾನು ತುಪ್ಪದಲ್ಲಿ ಫ್ರೈ ಮಾಡಿಟ್ಕೊಂಡಿದ್ದಂಥ ಪನ್ನೀರನ್ನು ಹಾಕ್ತಾ ಇದ್ದೀನಿ. ಅದನ್ನು ಸಹ ಸ್ವಲ್ಪ ಮಿಕ್ಸ್ ಮಾಡಿ ಆ ನಂತರ ಲೆಮನ್ ಜ್ಯೂಸನ್ನು ಹಾಕ್ತಾ ಇದ್ದೀನಿ. 1 ಚಿಕ್ಕ ಹೋಳು ಲೆಮನನ್ನು ತೊಗೊಂಡು ಹಾಕ್ತಾ ಇದ್ದೀನಿ. ಬೀಜ ಎಲ್ಲ ತೆಗೆದು ಆ ನಂತರ ಹಾಕಿ, ಯಾಕಂದರೆ ಮಕ್ಕಳು ತಿನ್ನುವಾಗ ಮಧ್ಯೆ ಏನಾದರೂ ಬೀಜ ಸಿಕ್ಕರೆ ಅವರು ಮತ್ತೆ ಅದನ್ನು ತಿನ್ನೋದಕ್ಕೆ ಹೋಗಲ್ಲ ಊಟನ ಅಥವಾ ತಿಂಡಿನ. ಸೊ ಅದಕ್ಕೋಸ್ಕರ ಆದಷ್ಟು ಬೀಜನ ತೆಗೆದು ಹಾಕಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಎಲ್ಲ ಇಂಗ್ರೀಡಿಯೆಂಟು ಸಹ ಹಾಕಾಗಿದೆ. ಫೈನಲಿ ಕೊತ್ತಂಬರಿ ಸೊಪ್ಪು ಮತ್ತು ನಾವು ಫ್ರೈ ಮಾಡ್ಕೊಂಡಿರುವಂಥ ಗೋಡಂಬಿ, ಅದನ್ನು ಲಾಸ್ಟಲ್ಲಿ ಹಾಕ್ತೀನಿ. ಇವಾಗ ಜಸ್ಟ್ 2 ವಿಷಲ್ ಕೂಗೋದಕ್ಕೆ ಇಡ್ತಾ ಇದ್ದೀನಿ ಲಿಡನ್ನು ಕ್ಲೋಸ್ ಮಾಡಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಪೀಸ್ ಪಲಾವ್ ರೆಡಿಯಾಗಿದೆ. ಪನ್ನೀರ್ ಪೀಸ್ ಪಲಾವ್ ವೈಟ್ ಕಲರ್ ಇತ್ತು ಪಲಾವ್, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನೋಡೋದಕ್ಕೂ ಅಷ್ಟೇನೆ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ನಾನು ಫ್ರೈ ಮಾಡ್ಕೊಂಡಿದ್ದಂಥ ಗೋಡಂಬಿನೂ ಸಹ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಟೇಸ್ಟ್ ವೈಸ್ ಆಸಮ್ ಆಗಿದೆ. ಈವನ್ ನೀವು ಲಂಚ್ ಬಾಕ್ಸ್ಗೆ ಸಹ ಇದನ್ನು ತುಂಬ ಕ್ವಿಕ್ಕಾಗಿ ಮಾಡಿಕೊಡ್ಬೋದು, ಮಸಾಲೆ ಎಲ್ಲ ರುಬ್ಬ ಅವಶ್ಯಕತೆ ಇಲ್ಲ, ಮತ್ತು ತುಂಬ ಕ್ವಿಕ್ಕಾಗುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ, ಡೆಫಿನೆಟಾಗಿ ನಿಮಗೆ ಇಷ್ಟ ಆಗುತ್ತೆ. ಸೊ ಇವಾಗ ತಿಂಡಿಯೆಲ್ಲ ಆದಮೇಲೆ ಆ ನಂತರ 2:30-3 ಗಂಟೆ ಅಂತ ಅನಿಸುತ್ತೆ ನಾವು ಔಟಿಂಗ್ ಹೋಗ್ತಿದ್ದೀವಿ. ಔಟಿಂಗ್ ಅನ್ನೋದಕ್ಕಿಂತ ಹೆಚ್ಚಾಗಿ ಪೂರ್ವಿದು ಹರಕೆ ಇತ್ತು, ಹತ್ತತ್ರ 8-9 ತಿಂಗಳು ಆಗೋಯಿತು ಒಳಗಾರಿಕೆ ಕಟ್ಕೊಂಡು. ಸೊ ಹೋಗೋದಕ್ಕೆ ಆಗಿರಲಿಲ್ಲ. ಇವತ್ತು ಭಾನುವಾರ ಮತ್ತು ಹುಣ್ಣಿಮೆ ಆಗಿರೋದ್ರಿಂದ ಶಿವನ ದೇವಸ್ಥಾನದಲ್ಲಿ ಸ್ಪೆಷಲ್ ಇರುತ್ತೆ. ಆ್ಯಂಡ್ ಪೂರ್ವಿಗೆ ಹರಕೆ ಹೊತ್ಕೊಂಡಿದ್ದು ನಾವು ನಂಜನಗೂಡಲ್ಲಿ. ಸೊ ನನ್ನ ಹಸ್ಬೆಂಡ್ ಬೆಳಿಗ್ಗೆ ಹೋಗಿ ಡ್ಯೂಟಿನ ಮುಗಿಸ್ಕೊಂಡು ಆ ನಂತರ ಬರೋ ತನಕ ನಾವೆಲ್ಲರೂ ರೆಡಿಯಾಗಿದ್ವಿ. ಆ್ಯಂಡ್ ಈಗ ಹೊರಡ್ತಾ ಇದ್ದೀವಿ ನಂಜನಗೂಡಿಗೆ. ಸಾನು
ಇವಾಗ ನಂಜನಗೂಡು ರೀಚ್ ಆದ್ವಿ, ಹತ್ತತ್ರ 40-45 ನಿಮಿಷ ಬೇಕಾಗುತ್ತೆ ನಗರದಿಂದ ನಂಜನಗೂಡನ್ನ ರೀಚ್ ಆಗೋದಕ್ಕೆ. ಬಂದ ತಕ್ಷಣ ಫಸ್ಟು ಪೂರ್ವಿಗೆ ಪಂಚಮುಡಿ ಕೊಡಿಸೋದಕ್ಕೋಸ್ಕರ ಕರ್ಕೊಂಡು ಬಂದಿದ್ದೀವಿ. ಪೂರ್ವಿಗೆ ತುಂಬ ಹೇರ್ ಫಾಲ್ ಆಗ್ತಾ ಇತ್ತು, ಆವಾಗ ಅಮ್ಮ ಹೇಳಿದ್ರು ಹರಕೆ ಹೊತ್ಕೊ ಹೋಗುತ್ತೆ ಅಂತ, ಕಡಿಮೆ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರ ಅವಳು ಅವಾಗಿಂದ, ಮತ್ತು ತುಂಬ ಹೇರ್ ಇವಾಗ ಲಾಂಗ್ ಇದೆ ನೋಡ್ತಿರ್ಬೋದು, ಅವಳಿಗೆ ಫೋಲ್ಡ್ ಮಾಡಿ ಹಾಕಬೇಕು ಸ್ಕೂಲಲ್ಲಿ, ಅದು ರೂಲು. ಬಟ್ ಅವಳಿಗೆ ಫೋಲ್ಡ್ ಮಾಡಿ ಹಾಕೊಂಡು ಹೋಗೋದಕ್ಕೆ ಇಷ್ಟ ಇರಲಿಲ್ಲ. ಮತ್ತು ಹೇರ್ ಕಟ್ ಮಾಡಿಸ್ಬೇಕಂದ್ರೆ ಹರಕೆನ ತೀರಿಸಿ ಆ ನಂತರ ಹೇರ್ ಕಟ್ ಮಾಡಿಸ್ಬೇಕಿತ್ತು. ಅದಕ್ಕೋಸ್ಕರ ತುಂಬ ದಿನದಿಂದ ಹಿಂಸೆ ಮಾಡ್ತಿದ್ಲು, ಹೋಗೋಣ ಹೋಗೋಣ ಅಂತ. ನನ್ನ ಹಸ್ಬೆಂಡ್ ಡ್ಯೂಟಿ ಮತ್ತು ನಂದು ಟೈಮಿಂಗ್ಸ್ ಯಾವುದು ಮ್ಯಾಚ್ ಆಗದೇ ಹೋಗಿರಲಿಲ್ಲ. ಸೊ ಫೈನಲಿ ಇವತ್ತು ಬಂದ್ವಿ, ಪಂಚಮುಡಿನೂ ಸಹ ಕೊಡಿಸಾಯಿತು ಪೂರ್ವಿಗೆ. ಆ್ಯಂಡ್ ಅಲ್ಲಿ ಪಂಚಮುಡಿ ತಗೊಂಡು ಅಂದರೆ 5 ಕಡೆ ಕೂದಲನ್ನ ಸ್ವಲ್ಪ ಕಟ್ ಮಾಡ್ಕೋತಾರೆ, ಆ ನಂತರ ಸ್ವಲ್ಪ ಎಳೆನ ಕೊಡ್ತಾರೆ, ಅದನ್ನು ನದಿ ಹತ್ರ ಹಾಕಿ ಆ ನಂತರ ಅವಳು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಗೆ ಬರಬೇಕು. ಸೊ ಇವಾಗ ಪಂಚಮುಡಿ ಕೊಡಿಸಾದ್ಮೇಲೆ ನಾನು ನದಿ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ, ಕಪಿಲಾ ನದಿ. ಬಟ್ ಮೇಂಟೆನೆನ್ಸ್ ಅಷ್ಟಕ್ಕಷ್ಟೇ, ನೋಡ್ತಾ ಇರ್ಬೋದು ನೀವು. ಡ್ರೆಸ್ ಚೇಂಜ್ ಮಾಡಿ ಎಲ್ಲನೂ ಅಲ್ಲೇ ಹೇಗೆ ಬಿಸಾಕಿದ್ದಾರೆ ನೋಡಿ. ಆ ಪೂರ್ವಿ ಸ್ವಲ್ಪ ನಮಗೆ ಕಂಪೇರ್ ಮಾಡಿದ್ರೆ ಈ ಥರ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳೋದು ಕಷ್ಟ. ಅವಳಿಗೆ ಅಲ್ಲೆಲ್ಲ ಸುತ್ತಮುತ್ತ ನೋಡಿ ಹೇಗಿಲ್ಲಿ ಸ್ನಾನ ಮಾಡೋದು ಅಂತ ಯೋಚನೆ ಮಾಡ್ತಿದ್ಲು. ಬಟ್ ದೇವ್ರದು ಮಾಡಲೇಬೇಕು ನೀನು ಅಂತ ಹೇಗೋ ಸಮಾಧಾನ ಮಾಡಿ ಕೂರಿಸಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಬಿಸಿ ನೀರು ಅವೈಲೇಬಲ್ ಇದೆ, ಬಟ್ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಇರೋಂಥ ಪ್ಲೇಸ್ ಅಷ್ಟೊಂದು ಓಕೆ ಓಕೆ ಅನ್ನೋ ಥರ ಇದೆ, ಅಷ್ಟೊಂದು ತುಂಬ ಏನು ಫೆಸಿಲಿಟಿ ಆ ಥರ ಏನಿಲ್ಲ. ಅಂದರೆ ಒಂದು ಓಪನ್ ಫೀಲ್ಡಿಗೆ ಜಸ್ಟ್ ಟೆಂಟ್ ಥರ ಹಾಕಿದ್ದಾರೆ, ಬಟ್ಟೆಗಳನ್ನು ಅಟ್ಲೀಸ್ಟ್ ಎಲ್ಲರೂ ಹ್ಯಾಂಗ್ ಮಾಡೋದಕ್ಕೆ ಆ ಥರ ಏನೂ ಇಲ್ಲ. ತುಂಬ ಕಷ್ಟ ಪೂರ್ವಿಗೆ, ಇದು ಫಸ್ಟ್ ಎಕ್ಸ್ಪೀರಿಯೆನ್ಸ್ ಈ ಥರ ಕರ್ಕೊಂಡೋಗಿರೋದು. ಯೂಶ್ವಲಿ ನಾವು ಯಾವ್ದಾದ್ರು ದೇವಸ್ಥಾನಕ್ಕೆ ಅಂತ ಹೋದರೆ ರೂಮ್ ಎಲ್ಲ ಇರುತ್ತೆ, ನೀಟಾಗಿ ಸ್ನಾನ ಎಲ್ಲ ಮಾಡ್ಕೊಂಡು ಬರ್ತೀವಿ. ಬಟ್ ಈ ಥರ ಇಲ್ಲಿ ಅಲ್ಲೇ ಆ ಥರ ಏನೂ ಇರಲಿಲ್ಲ, ಜಸ್ಟ್ ಹೀಗೆ ಹೋಗಿ ಹಾಕಿ ಬಂದಿದ್ದಲ್ವಾ. ಸೊ ಅದಕ್ಕೋಸ್ಕರ ನಾವು ಮನೆ ಬಿಟ್ಟಾಗಲೇ ಹತ್ತತ್ರ 2:30-3 ಗಂಟೆ ಆಗಿತ್ತು. ಆನಂತರ ಅಲ್ಲಿ ಬಿಸಿನೀರು ಸಿಗೋದ್ರಿಂದ ಅವಳಿಗೆ ಕೊಡಿಸ್ದೆ, ಜಸ್ಟ್ ಹೇಗಾಗುತ್ತೋ ಸಿಂಪಲಾಗಿ ಸ್ನಾನ ಮಾಡಿಕೊಂಡು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರಲಿ ಅಂತ. ಸೊ ಇವಾಗ ನಾನು ಪೂರ್ವಿನ ಡ್ರೆಸ್ ಚೇಂಜ್ ಮಾಡ್ಕೊ ಬರೋದಕ್ಕೆ ಹೋಗಿದ್ದೆ. ಸ್ನಾನ ನೋಡಿ ಹೇಗೆ ಗೊತ್ತಿದ್ದಾಳೆ, ಇದು ಅವರಪ್ಪ ಮಾಡಿರೋ ವಿಡಿಯೋ. ಅವಳಿಗೆ ಅವ್ರ ಅಕ್ಕನ ಹತ್ರ ಎಲ್ಲ ನೋಡೋದಕ್ಕೆ ಖುಷಿ, ತುಂಬ ರೇಗಿಸ್ತಾ ಇದ್ಲು ಅವ್ರ ಅಕ್ಕನ, ಇಲ್ಲೆಲ್ಲ ಸ್ನಾನ ಮಾಡ್ತೀಯಾ ನೀನು ಅಂತ. ಸೊ ಇವಾಗ ಪೂರ್ವಿದು ಡ್ರೆಸ್ ಚೇಂಜು ಸಹ ಆಯಿತು, ಕರ್ಕೊಂಡು ಬರ್ತಾ ಇದ್ದೀನಿ. ಅದಾದಮೇಲೆ ದೇವಸ್ಥಾನದ ಒಳಗಡೆ ಹೋಗಬೇಕು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ರಶ್ ಇತ್ತು, ಎಲ್ಲಿ ಕಾಲು ಹಾಕೋದಕ್ಕೂ ಸಹ ಜಾಗ ಇರಲಿಲ್ಲ ಆ ಥರ. ಮತ್ತು ಹೆವಿ ಬಿಸಿಲಿತ್ತು, ಅದಕ್ಕೋಸ್ಕರ ಫಸ್ಟು ಬಂದ ತಕ್ಷಣ ಮಕ್ಕಳಿಗೆ ಏನಾದರೂ ತಂಪಾಗಿ ಕೊಡಿಸೋಣ ಅಂತ, ಐಸ್ ಕ್ರೀಮ್ ಎಲ್ಲ ಬೇಡ ಅಂತ ನಾನಿವಾಗ ಅವ್ರನ್ನ ವಾಟರ್ ಮೆಲನ್ ತಿನ್ನೋದಕ್ಕೆ ಕರ್ಕೊಂಡು ಹೋಗ್ತಿದ್ದೀವಿ. ಚೆನ್ನಾಗಿರುತ್ತೆ ಅದು, ಮೆಣಸಿನ ಪೌಡರ್ ಮತ್ತು ಉಪ್ಪು ಎಲ್ಲ ಹಾಕಿ ಕೊಡ್ತಾರೆ. ಡಾರ್ಕ್ ಗ್ರೀನು ವಾಟರ್ ಮೆಲನ್ಗಿಂತ ಇದು ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಟೇಸ್ಟ್ ವೈಸು ಅಷ್ಟೇ. ಸೊ ಅದಕ್ಕೋಸ್ಕರ ಇದನ್ನೇ ಕೊಡಿಸಿದ್ವಿ ನಾವು. ಸೊ ವಾಟರ್ ಮೆಲನ್ ಎಲ್ಲ ತಿಂದಾದಮೇಲೆ ಆ ನಂತರ ದೇವ್ರ ದರ್ಶನಕ್ಕೆ ಹೋಗಿದ್ದು. ಬಟ್ ಒಂದೇನು ಅಂತಂದರೆ, ಈ ಸೌತ್ ಕರ್ನಾಟಕದಲ್ಲಿ ಕಂಪೇರ್ ಮಾಡಿದ್ರೆ ನಂಜನಗೂಡು ದೇವಸ್ಥಾನ ತುಂಬ ಅಂದರೆ ತುಂಬ ದೊಡ್ಡದು, ವಿಶಾಲವಾಗಿದೆ. ಒಳಗಡೆ ಎಷ್ಟೊಂದು ದೇವರುಗಳಿದೆ, ಸುಮಾರು ಜನ ನೋಡಿರ್ತೀರ ಅನಿಸುತ್ತೆ. ಬೈ ಚಾನ್ಸ್ ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ಒಂದ್ಸಾರಿ ನಂಜನಗೂಡು ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ. ರೂಮ್ ಫೆಸಿಲಿಟಿನೂ ಸಹ ಇದೆ. ಬಟ್ ನಾವು ಲೋಕಲೈಟ್ಸ್ ಆಗಿರೋದ್ರಿಂದ ಹೀಗೆ ಬಂದು ಹಾಗೆ ಹೋಗ್ತೀವಿ ಅಷ್ಟೇ. ಬಟ್ ನೀವು ಸ್ಟೇ ಮಾಡಬೇಕು ಅಂದ್ರೂ ಸಹ ಫೆಸಿಲಿಟಿ ಇದೆ, ಒಂದ್ಸಾರಿ ಬಂದು ವಿಸಿಟ್ ಮಾಡಿ, ನಿಮಗೆ ಡೆಫಿನೆಟ್ಟಾಗಿ ತುಂಬ ಖುಷಿಯಾಗುತ್ತೆ. ಟೆಂಪಲ್ ವೈಸ್ ಎಲ್ಲನೂ ಓಕೆ, ಬಟ್ ನದಿ ಹತ್ರ ಸ್ವಲ್ಪ ಕ್ಲೀನ್ಲಿನೆಸ್ ಇಲ್ಲ ಅಂತ ಹೇಳ್ಬೋದು. ಸೊ ಇವಾಗ ನಾವು ಕ್ಯೂವಲ್ಲಿ ನಿಂತಿದ್ದೀವಿ ದೇವ್ರ ದರ್ಶನಕ್ಕೆ. ನಾನು ಆಗಲೇ ಹೇಳಿದಾಗೆ ತುಂಬ ಅಂದರೆ ತುಂಬ ರಶ್ ಇತ್ತು. ಒಳಗಡೆ ನೋಡ್ತಾ ಇದ್ದೀರಾ ಎಷ್ಟು ರಶ್ ಅಂದರೆ, ಈವನ್ ಉಸಿರಾಡೋದಕ್ಕೂ ಜಾಗ ಇರಲಿಲ್ಲ ಆ ಥರ ಇತ್ತು. ಪೂರ್ವಿ ಮತ್ತು ಸಾನು ತುಂಬ ಜನ ಮಕ್ಕಳು ಅಳೋದಕ್ಕೆ ಶುರು ಮಾಡಿಬಿಟ್ರು, ಅಷ್ಟೊಂದು ರಶ್. ಮತ್ತು ಎಲ್ಲ ತಳ್ತಾನೆ ಇದ್ರು, ಒಬ್ರ ಮೇಲೆ ಒಬ್ರು ಬೀಳೋ ಥರ ಆ ಥರ ಆಗ್ತಾ ಇತ್ತು. ಬಟ್ ಇಷ್ಟೋದು ಹತ್ರ ಬಂದಮೇಲೆ, ಮತ್ತು ಇವತ್ತು ಒಳ್ಳೆ ದಿನ ಆಗಿರೋದ್ರಿಂದ ದೇವ್ರ ದರ್ಶನ ಮಾಡಲೇಬೇಕು ಅಂತ ನಾವು ನಮ್ಮ ಫ್ಯಾಮಿಲಿ ಸುಮಾರು ಜನ ಬ್ಯಾರಿಕೇಡ್ ಏನಿದೆ ಅದನ್ನು ಹತ್ತಿ ಜಂಪ್ ಮಾಡಿ ಡೈರೆಕ್ಟಾಗಿ ಗರ್ಭಗುಡಿ ಹತ್ರ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದೀವಿ. ನೋಡ್ತಾ ಇರ್ಬೋದು ನೀವು, ನನಗಂತೂ ಬದುಕಿದ್ದೇ ಹೆಚ್ಚು ಅಂತ ಅನ್ನಿಸ್ಬಿಡ್ತು, ಅಷ್ಟೊಂದು ರಶ್ಶು. ಇವನ್ ನಾನಾಗಲೇ ಹೇಳಿದಾಗೆ ಉಸಿರಾಡೋದಕ್ಕೂ ಸಹ ಆಗ್ತಿರಲಿಲ್ಲ ಆ ಥರ ಇತ್ತು. ಬಟ್ ಫೈನಲಿ ದೇವ್ರ ದರ್ಶನ ಎಲ್ಲ ಆಯಿತು. ಇವತ್ತು ಬೆಳಿಗ್ಗೆ ಪೂಜೆ ಸ್ಟಾರ್ಟ್ ಆಗಿದ್ದೆ, ಹತ್ತತ್ರ 4:45 ಸ್ಟಾರ್ಟ್ ಮಾಡಿದ್ರಂತೆ ಪೂಜೆನ. ಹೆವಿ ರಶ್ ಇತ್ತು, ನೀವು ನೋಡ್ತಿರ್ಬೋದು. ಪೂರ್ವಿ ಸಾನುನ ಅವರಪ್ಪ ಎತ್ಕೊಂಡಿದ್ರು, ಪೂರ್ವಿ ಮತ್ತು ನನಗಂತೂ ತೀರಾ ಅಂದರೆ ತೀರಾ ಸುಸ್ತಾಯಿತ್ತು, ತುಂಬ ಸಫೋಕೇಟೆಡ್ ಅನ್ನೋ ಥರ ಫೀಲ್ ಆಗ್ತಿತ್ತು. ಮೊದಲೇ ನಂದೊಂದು ಸ್ವಲ್ಪ ಹಾಗೆ ಹೀಗೆ ನಾನು ಸ್ವಲ್ಪ ಚೇಂಜಸ್ ಆದರೂ ನನ್ನ ಹೆಲ್ತಲ್ಲಿ ವೇರಿ ಆಗಿಬಿಡುತ್ತೆ. ಅಂಥದ್ರಲ್ಲಿ ಫೈನಲಿ ಹೇಗೋ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು, ಇದು ಗರ್ಭಗುಡಿಯಿಂದ ಹೊರಗಡೆ ಇರೋದು, ಇಲ್ಲೆಲ್ಲ ಫ್ರೀ ಆಗಿರುತ್ತೆ ಮತ್ತು ವಿಶಾಲವಾಗಿರುತ್ತೆ
ಇರೋದ್ರಿಂದ ದೇವಸ್ಥಾನ ಅಷ್ಟೊಂದೇನು ಅನಿಸಲ್ಲ. ಬಟ್ ಒಳಗಡೆ ಗರ್ಭಗುಡಿಲಿ ಮಾತ್ರ ತುಂಬ ಅಂದರೆ ತುಂಬ ರಶ್ ಇತ್ತು. ಜೊತೆಗೆ ಇಲ್ಲಿ ಬೆಣ್ಣೆ ಅಲಂಕಾರ ಮಾಡಿಸ್ತಾರೆ ಸಾನುಗೆ. ಲಾಸ್ಟ್ ಟೈಮ್ ನಾನು ತುಲಾಭಾರ ಎಲ್ಲನೂ ಸಹ ಮಾಡಿಸಿದ್ದೆ ಇಲ್ಲಿ. ನಾರ್ಮಲ್ ಡೇಸಿಗೆ ಬಂದರೆ ನೀವು ತುಂಬ ಚೆನ್ನಾಗಿ ದೇವಸ್ಥಾನನೆಲ್ಲ ನೋಡಿಕೊಂಡು ಎಲ್ಲ ದೇವ್ರನ್ನೂ ದರ್ಶನ ಮಾಡ್ಕೊಂಡು ಹೋಗ್ಬೋದು. ಬಟ್ ಈ ಥರ ಸ್ಪೆಷಲ್ ಡೇಸಿಗೆ ಬಂದರೆ ಹೀಗೆ ನಮ್ಮ ಥರ ಟಯರ್ಡ್ ಆಗಬೇಕಾಗತ್ತೆ. ಸೊ ಆದಷ್ಟು ನಾರ್ಮಲ್ ಡೇಸಲ್ಲೇ ಬಂದು ಪೂಜೆ ಮಾಡಿಸಿ ದೇವ್ರ ದರ್ಶನ ಚೆನ್ನಾಗಾದರೆ ಸಾಕು ಅಲ್ವಾ. ಸೊ ಇವಾಗ ಇದು ಹೊರಗಡೆ ನಂದಿ ವಿಗ್ರಹ ಇದೆ, ನೋಡ್ತಾ ಇರ್ಬೋದು ನೀವು, ತುಂಬ ದೊಡ್ಡ ವಿಗ್ರಹ. ಇಲ್ಲೂ ಸಹ ದರ್ಶನ ಎಲ್ಲ ಮಾಡ್ಕೊಂಡು ತಾಯ್ತ ಎಲ್ಲ ಕಟ್ತಾರೆ, ಬೇಕಿದ್ರೆ ನೀವು ಕಟ್ಟಿಸ್ಕೋಬೋದು. ಸೊ ಫೈನಲಿ ಇವಾಗ ದೇವ್ರ ದರ್ಶನ ಎಲ್ಲ ಆಯಿತು. ಪಾಪ ತುಂಬ ಜನ ಬೆಳಿಗ್ಗೆಯಿಂದ ನಿಂತಿದ್ರಂತೆ, ಬಟ್ ನಾವು ಬ್ಯಾರಿಕೇಡ್ ಜಂಪ್ ಮಾಡಿದ್ದಕ್ಕೆ ಸ್ವಲ್ಪ ಬೇಗ ದರ್ಶನ ಆಯಿತು. ಏನು ಮಾಡೋದಕ್ಕಾಗಲ್ಲ, ಟೈಮಿಂಗ್ಸು ನಾವು ಬೇಗ ರೀಚ್ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ವಿ, ತಪ್ಪು ಅಂತ ಗೊತ್ತು. ಇಲ್ಲಿ ನೋಡ್ತಾ ಇದ್ರೆ ಬ್ಯಾರಿಕೇಡು, ಇದರಿಂದನೇ ನಾವು 4 ಜನ ಜಂಪ್ ಮಾಡಿದ್ದು, ನಾವು ಮಾತ್ರ ಅಲ್ಲ ನೋಡಿ, ಇವಾಗಲೂ ತುಂಬ ಜನ ಅಲ್ಲಿಂದನೇ ಹೋಗ್ತಾ ಇದ್ದಾರೆ. ಸೊ ಇವಾಗ ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಪ್ರಸಾದ ಚೆನ್ನಾಗಿರುತ್ತೆ. ನಾವು ದೇವಸ್ಥಾನಕ್ಕೆ ಪ್ರತಿ ಸಾರಿ ಹೋದಾಗ್ಲೂ ಪೂರ್ವಿ ಸಾನು ಒಂದಷ್ಟು ಕಾಯಿನ್ಸ್ನ ತಗೋತಾರೆ. ಈ ಥರ ಹೊರಗಡೆ ಇರ್ತಾರಲ್ವ ಅಜ್ಜಿಗಳು ತಾತಂದ್ರು ಅವ್ರುಗಳಿಗೆ ಕೊಡೋದಕ್ಕೆ ಅಂತ. ಆ್ಯಂಡ್ ಇದು ನಂಜನಗೂಡು ಹೊರಗಡೆ ಇರುವಂಥ ಶಿವನ ಸ್ಟ್ಯಾಚು, ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ರಂಗೋಲಿ ಸ್ಟೆನ್ಸಿಲ್ ಇತ್ತು ಒಂದಷ್ಟು ನೋಡಿದೆ, ಬಟ್ ಎಲ್ಲ ನನ್ನ ಹತ್ರ ಇರೋ ಡಿಸೈನ್ಸೇ, ಮತ್ತು ಹೊಸದಾಗಿ ಅಂತ ನನಗೇನು ಸ್ಪೆಷಲ್ ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ಏನೂ ತಗೊಳ್ಳಲಿಲ್ಲ. ಅದಾದಮೇಲೆ ಕುದುರೆ. ಸೊ ಇಲ್ಲಿ ಕುದುರೆ ಸವಾರಿ ಎಲ್ಲ ಇರುತ್ತೆ. ನಾನು ಚಿಕ್ಕ ವಯಸ್ಸಲ್ಲಿ ಇದನ್ನೆಲ್ಲ ನೋಡುವಾಗ ನಾನು ಹೋಗಬೇಕಲ್ಲ ಅದರಲ್ಲಿ ಅಂತ ಅನಿಸೋದು. ಬಟ್ ಆವಾಗ ನಮ್ಮನ್ನು ಅದ್ರ ಮೇಲೆ ಕೂರಿಸಿ ಸವಾರಿ ಮಾಡಿಸೋ ಆ ಥರ ಏನೋ ಮನಸ್ಸು ದೊಡ್ಡವ್ರಿಗೂ ಬರ್ತಿರಲಿಲ್ಲ. ಇನ್ಫ್ಯಾಕ್ಟ್ ಆ ಕಡೆ ತೋರಿಸ್ತಾನೇ ಇರಲಿಲ್ಲ ಅವರು, ನಾವು ತಿರುಗಿ ತಿರುಗಿ ನೋಡ್ಕೊಂಡು ಹೋಗ್ತಿದ್ವಿ. ಬಟ್ ನನ್ನ ಮಕ್ಳಿಗೆ ಆ ಥರ ಅನ್ನಿಸ್ಬಾರ್ದು, ಚೆನ್ನಾಗಿರುತ್ತೆ ಇದೊಂದು ಎಕ್ಸ್ಪೀರಿಯೆನ್ಸ್ ಮಾಡಲಿ ಅಂತ. ಇನ್ಫ್ಯಾಕ್ಟ್ ನಾನು ನನಗೆ ಭಯ ಬರಲ್ಲ ಅಂತಿದ್ಲು, ನಾನೇ ಫೋರ್ಸ್ ಮಾಡಿ ಇಬ್ಬರೂ ಜೊತೆಗೆ ಕೂರಿಸಿ ಕಳಿಸ್ತಾ ಇದ್ದೀನಿ. ಸೊ ಕುದುರೆ ಸವಾರಿನೂ ಆಯಿತು ಆ್ಯಂಡ್ ದರ್ಶನನೂ ಚೆನ್ನಾಗಾಯಿತು. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ನಮಸ್ಕಾರ. ಆ್ಯಂಡ್ ಪ್ಲೀಸ್ ಡೋಂಟ್ ಫರ್ಗೆಟ್ ಟು ಸಬ್ಸ್ಕ್ರೈಬ್ ಮೈ ಚಾನಲ್. ಥ್ಯಾಂಕ್ ಯು.